ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೀವೆಲ್ಲ ತುಂಬಾ ದಿನದಿಂದ ಕೇಳ್ತಾ ಇದ್ರಿ ಅಲ್ವಾ, ಅನಿತಾ ನಮ್ಗೆ ಜನವರಿ ತಿಂಗಳದು ಅಕ್ಕಿ ಹಣ ಬಂದಿಲ್ಲ ಅಥವಾ ಫೆಬ್ರವರಿ ತಿಂಗಳದು ಇನ್ನು ಕೂಡ ಅಕ್ಕಿ ಹಣ ಬಂದಿಲ್ಲ, ಯಾವಾಗ ಬರತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಬರೀ ಗೃಹಲಕ್ಷ್ಮಿನೇ ಹೇಳ್ತಾ ಇದ್ದೀರಾ ಅಕ್ಕಿ ಹಣದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಇವತ್ತು ನಿಮ್ಗೆ ಇರುವಂತ ಡೌಟ್ ಅಂದ್ರೆ ಅಕ್ಕಿ ಹಣದ್ರ ಬಗ್ಗೆ ಏನೇನೆಲ್ಲ ಡೌಟ್ ಇದೆಯೋ ಅದ್ರ ಬಗ್ಗೆ ಖಂಡಿತವಾಗ್ಲೂ ಕ್ಲಾರಿಟಿನ ಕೊಡ್ತೀನಿ. ಅಂದ್ರೆ ಅಕ್ಕಿ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಯಾಕೆ ನಿಮಗೆ ಬಂದಿರಲಿಲ್ಲ ಅಂಡ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಅದಷ್ಟೇ ಅಲ್ಲ, ಸೊ ಸಾಕಷ್ಟು ಜನ ಇನ್ನ ಕೆಲವೊಬ್ರು ಏನ್ ಕಮೆಂಟ್ ಮಾಡ್ತಿದ್ರಿ ಅಂತ ಹೇಳಿದ್ರೆ, ಅನಿತಾ ನಮ್ಗೆ ಅಂಗವಿಕಲರ ಪಿಂಚಣಿ ಆಗಿರ್ಬೋದು ಅಥವಾ ವೃದ್ಧಾಪ್ಯ ವೇತನ ಆಗಿರ್ಬೋದು ಅಥವಾ ವಿಧವಾ ವೇತನ ಆಗಿರ್ಬೋದು, ಸೊ ಈ ರೀತಿ ಸಂಧ್ಯಾ ಸುರಕ್ಷಾ ಯೋಜನೆ ಇದೆ ಅಲ್ವಾ, ಆ ಪಿಂಚಣಿ ಕೂಡ ಬರ್ತಾ ಇಲ್ಲ, ಕಳೆದ 3 ತಿಂಗಳಿಂದ ಕೂಡ ಸ್ಟಾಪ್ ಆಗಿದೆ, ಯಾಕೆ ಸ್ಟಾಪ್ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಸ್ವಲ್ಪ ಮಾಹಿತಿನ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಸಂಪೂರ್ಣವಾಗಿ ನಿಮ್ಗೆ ಇವತ್ತು ಕ್ಲಾರಿಟಿನ ಕೊಡ್ತೀನಿ ಅದ್ರ ಬಗ್ಗೆ ಕೂಡ, ಯಾಕೆ ನಿಮ್ಗೆ ಸ್ಟಾಪ್ ಆಗಿದೆ, ನೀವ್ ಏನ್ ಮಾಡ್ಬೇಕು ಆ ದುಡ್ಡು ಮತ್ತೆ ಪಿಂಚಣಿಗಳು ನಿಮ್ಗೆ ಬರಬೇಕು ಅಂದ್ರೆ, ಅಂದ್ರೆ 60 ವರ್ಷ ದಾಟದ ಮೇಲೆಲ್ಲ ನಿಮ್ಗೆ ಎಷ್ಟೋ ಜನಗಳ ಮನೆಯಲ್ಲಿ ಪಿಂಚಣಿ ತಗೊಂತಿರ್ತಾರೆ ಅಲ್ವಾ ಅಜ್ಜ ಅಜ್ಜಿ ಅಂದರು. ಸೊ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ಹೇಳ್ತಾ ಇರ್ತೀನಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ನೋಡ್ಬೇಡಿ, ಓಕೆನಾ? ಫುಲ್ ವಿಡಿಯೋ ಅಂದ್ರೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಸೊ ನಮ್ಗೇನ್ ಪಿಂಚಣಿದು ಯೂಸ್ ಆಗಲ್ಲ ಅನಿತಾ ಅಂತ ನೀವ್ ಅನ್ಕೊಳ್ಳೋದಾದ್ರೆ, ಖಂಡಿತವಾಗ್ಲೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ಏಜ್ ಆಗಿರೋರ್ಗಾಗಿರ್ಬೋದು, ಖಂಡಿತ ಸಹಾಯ ಆಗತ್ತೆ. ನೀವು ಈ ವಿಡಿಯೋನ ನೋಡ್ಬಿಟ್ಟು ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ, ಅಥವಾ ನೀವು ಈ ವಿಡಿಯೋದಿಂದ ತಿಳ್ಕೊಂಡಂತಹ ಮಾಹಿತಿಯನ್ನ ಅವ್ರಿಗೂ ಕೂಡ ತಲುಪಿಸಿದ್ರೆ ಬೇರೆಯವ್ರಿಗೂ ಕೂಡ ಒಳ್ಳೇದಾಗತ್ತೆ ಅನ್ನೋದು ನನ್ನ ಒಪಿನಿಯನ್ ಅಷ್ಟೇನೆ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಅಕ್ಕಿ ಹಣದ್ರ ಬಗ್ಗೆ ನಿಮ್ಗೆ ವಿಷಯನ ತಿಳಿಸ್ಬಿಡ್ತೀನಿ ನೋಡಿ. ಸೊ ಜನವರಿ ತಿಂಗಳದು ಅಕ್ಕಿ ಹಣ ಈಗಾಗಲೇ ಬಿಡುಗಡೆ ಆಗಿತ್ತು, ಅಂದ್ರೆ ಕಳೆದ ತಿಂಗಳಲ್ಲೇ ಬಿಡುಗಡೆ ಆಗಿತ್ತು, ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಆದ್ರೆ ಕೇವಲ 10% ಜನಗಳಿಗೆ ಮಾತ್ರ ಕಳೆದ ತಿಂಗಳು ಅಕ್ಕಿ ಹಣನ ಹಾಕಿದ್ದಂತದ್ದು ಸರ್ಕಾರ. ಸೊ ಹಾಗಾಗಿ ತುಂಬಾ ಜನಗಳಿಗೆ, ಇಲ್ಲಿ 90% ಜನಗಳಿಗೆ ಮಾರ್ಚ್ ತಿಂಗಳು ಬಂದ್ರೂ ಕೂಡ ಜನವರಿ ತಿಂಗಳದೇ ಅಕ್ಕಿ ಹಣ ಬಂದಿಲ್ಲ, ಹೌದಾ? ಸೊ ಜನವರಿ ತಿಂಗಳ ಅಕ್ಕಿ ಹಣ ಅಂತ ಅಂದ್ರೆ 7ನೇ ತಿಂಗಳ ಅಕ್ಕಿ ಹಣ. ಸೊ ಅವ್ರು ಕರೆಕ್ಟ್ ಆಗಿ ಹಾಕಿದ್ರು ಅಂತ ಹೇಳಿದ್ರೆ ಈಗಾಗಲೇ ನಿಮ್ಗೆ 8ನೇ ತಿಂಗಳ ಅಕ್ಕಿ ಹಣ ಬರಬೇಕಾಗಿತ್ತು. ಬಟ್ ನಿಮ್ಗಳಿಗೆ ಎಷ್ಟು ಕಂತು ಇದುವರೆಗೂ ಬಂದಿದೆ ಅಂತ ನೀವು ಕೇಳೋದಾದ್ರೆ, ಕೇವಲ 6 ತಿಂಗಳ ಉಚಿತ ಅಕ್ಕಿ ಹಣ ಬಂದಿದೆ, ಹೌದಾ? ಸೊ ಗೃಹಲಕ್ಷ್ಮಿ ಕೂಡ 6 ಕಂತು ಬಂದಿದೆ, ಅಕ್ಕಿ ಹಣ ಕೂಡ 6 ಕಂತು ಬಂದಿದೆ. ಅಕ್ಕಿ ಹಣ ನಿಮ್ಗೆ ಈಗಾಗಲೇ 8 ಕಂತು ಬರಬೇಕಾಗಿತ್ತು, ಸೊ ಇನ್ನು 6 ಕಂತು ಬಿಡುಗಡೆ ಮಾಡಿದ್ದಾರೆ ಅವರು. ಹಾಗಾದ್ರೆ ನಮ್ಗೆ ಜನವರಿ ತಿಂಗಳದು ಅಂದ್ರೆ 7ನೇ ಕಂತಿಂದ ಇವಾಗ ಬರುತ್ತಾ ಅನಿತಾ ಅಂತ ನೀವು ಕೇಳೋದಾದ್ರೆ, ಖಂಡಿತವಾಗ್ಲೂ ಬರುತ್ತೆ. ಸೊ ಕಳೆದ ತಿಂಗಳು ಅವರು ಯಾಕೆ ಲೇಟ್ ಮಾಡಿದ್ರು ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದ್ರೆ ಅವ್ರು ಹೇಳ್ತಾ ಇದಾರೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಸೊ ಆ ಸಮಸ್ಯೆಯಿಂದ ನಾವು ಹಾಕ್ಲಿಕ್ಕೆ ಆಗಿರ್ಲಿಲ್ಲ, ಕೇವಲ 10% ಜನಗಳಿಗೆ ಹಾಕಿದ್ವಿ. ಆದ್ರೆ ಈಗ ಮೊನ್ನೆ 6ನೇ ತಾರೀಕಿಂದ 6, 7, 8 ಓಕೆನಾ, ಸೊ ಮೊನ್ನೆಯಿಂದನೂ ಕೂಡ ನಾವು ಈಗಾಗಲೇ ಅಕ್ಕಿ ಹಣನ ಜನವರಿ ತಿಂಗಳದು ವಿತರಣೆಯನ್ನ ಮಾಡಿದೀವಿ, ಸೊ ಜನಗಳ ಖಾತೆಗೆ ಹಾಕಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಆಹಾರ ಇಲಾಖೆ ಕೂಡ ಇದೇ ಉತ್ತರನ ಕೊಡ್ತಾ ಇದೆ, ಓಕೆನಾ? ಸೊ ನೀವು ಕೂಡ ನಿಮ್ಮ ಒಂದು ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ಸೊ 6ನೇ ತಾರೀಕು ಸ್ವಲ್ಪ ಕಡಿಮೆ ಜನಕ್ಕೆ ಬಂದ್ರು ಕೂಡ 7ನೇ ತಾರೀಕಂತೂ ಆಲ್ಮೋಸ್ಟ್ ನಿಮ್ಗೆ 50% ಜನಗಳಿಗೆ ಜನವರಿ ತಿಂಗಳದು ಉಚಿತ ಅಕ್ಕಿ ಹಣ ಖಂಡಿತವಾಗ್ಲೂ ಬಂದಿರತ್ತೆ, ಓಕೆನಾ? ಸೊ ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತಲ್ವಾ? ಇಲ್ಲ ಅನಿತಾ, ನಮ್ಗೆ ಇನ್ನು ಜನವರಿ ತಿಂಗಳದೇ ಬಂದಿಲ್ಲ ಅಂದ್ರೆ ಜನವರಿ ತಿಂಗಳದು ಫೆಬ್ರವರಿ ತಿಂಗಳಲ್ಲೇ ಬರಬೇಕಾಗಿತ್ತು, ಕಳೆದ ತಿಂಗಳಲ್ಲೇ. ಸೊ ಈಗಲೂ ನಮಗೆ ಬಂದಿಲ್ಲ ಅಂತ ನೀವೇನಾದ್ರೂ ಕೇಳೋದಾದ್ರೆ, ಖಂಡಿತವಾಗ್ಲೂ ಇದೇ ವಾರದಲ್ಲಿ ನಿಮ್ಗೂ ಕೂಡ ಜನವರಿ ತಿಂಗಳದು ಉಚಿತ ಅಕ್ಕಿ ಹಣ ಬರುತ್ತೆ. ಅಂದ್ರೆ ಲಾಸ್ಟ್ ತಿಂಗಳು ಬರಬೇಕಾಗಿರೋದು ಈ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ. ಅಂಡ್ ನಿಮ್ಗೆ ಇವಾಗ ಅನ್ನಿಸ್ಬೋದು, ಹಾಗಾದ್ರೆ 7ನೇ ಕಂತಿನ ಹಣ ಅಂದ್ರೆ ಜನವರಿ ತಿಂಗಳದೇನೆ ಇವರು ಮಾರ್ಚ್ ತಿಂಗಳೇ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ, ಹಾಗಾದ್ರೆ ಕಳೆದ ತಿಂಗಳು ಫೆಬ್ರವರಿ ತಿಂಗಳದು ಈ ತಿಂಗಳೇ ಕೊಡ್ಬೇಕಾಗಿತ್ತಲ್ವಾ ಅನಿತಾ? ಹಾಗಾದ್ರೆ ಅದನ್ನ ಮುಂದಿನ ತಿಂಗಳಿಗೆ ಏನಾದ್ರೂ ಕೊಟ್ಬಿಡ್ತಾರಾ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಖಂಡಿತವಾಗ್ಲೂ ಆ ರೀತಿ ಇಲ್ಲ, ಇದಕ್ಕೂ ಕೂಡ ಕ್ಲಾರಿಟಿ ಸಿಕ್ಕಿದೆ. ಸೊ ಈ ತಿಂಗಳಲ್ಲೇ 2 ತಿಂಗಳದು ಕೂಡ ಅಂದ್ರೆ 2 ಕಂತು ಹಣನು ಕೂಡ ಈ ಮಾರ್ಚ್ ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಆಹಾರ ಇಲಾಖೆ ತಿಳಿಸಿರುವಂತದ್ದು, ಓಕೆನಾ? ಅಂದ್ರೆ ಜನವರಿ ತಿಂಗಳದು ಹೋಲ್ಡ್ ಮಾಡಿದ್ವಿ, ಆ ಕಾರಣದಿಂದಾಗಿ ಇದನ್ನ ಮಾರ್ಚ್ ತಿಂಗಳಲ್ಲೇ ಕೊಡ್ತಾ ಇದೀವಿ. ಫೆಬ್ರವರಿ ತಿಂಗಳದು ಕೂಡ ನಾವೀಗ ಮಾರ್ಚ್ ತಿಂಗಳಲ್ಲೇ ಕೊಡ್ತೀವಿ, ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ಈ ವಾರದಲ್ಲಿ ನಿಮ್ಗೆ ಜನವರಿ ತಿಂಗಳದು ಕ್ಲಿಯರ್ ಆಗೋಗುತ್ತೆ ಅಕ್ಕಿ ಹಣ, ಓಕೆನಾ? ಅಂಡ್ ನೆಕ್ಸ್ಟ್ ವೀಕ್ ಅಲ್ಲಿ ಇದೇ ತಿಂಗಳಲ್ಲಿ ಫೆಬ್ರವರಿ ತಿಂಗಳದು ಕೂಡ ಇದೇ ತಿಂಗಳಲ್ಲಿ ನಾವು ಅಕ್ಕಿ ಹಣನ ಹಾಕ್ತೀವಿ. ಒಟ್ಟಾರೆ ಈ ತಿಂಗಳಲ್ಲಿ 2 ಕಂತು ಅಕ್ಕಿ ಹಣನು ಕೂಡ ಹಾಕಿದ್ರೆ ಇಲ್ಲಿ ಕ್ಲಿಯರ್ ಆಗತ್ತೆ ಜನಗಳಿಗೆ, ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ತಿಳಿಸ್ತಾ ಇರುವಂತದ್ದು. ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.
ಸೊ ಯಾರೆಲ್ಲ ಅಕ್ಕಿ ಹಣ ಇನ್ನು ತಗೊಂಡಿರ್ಲಿಲ್ಲ ನಮ್ದೇನಾದ್ರೂ ಮತ್ತೆ ಪ್ರಾಬ್ಲಮ್ ಆಗ್ಬಿಡ್ತೇನೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಕ್ ಹೋಗ್ಬೇಡಿ. ಈ ತಿಂಗಳಲ್ಲಿ ನಿಮ್ಗೆ ಅಕ್ಕಿ ಹಣ ಬರತ್ತೆ, ಓಕೆನಾ? ಅಥವಾ ಒಂದು ಕಂತು ಇದುವರೆಗೂ ಯಾರಾದ್ರೂ ಅಕ್ಕಿ ಹಣ ತಗೊಂಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಅಂದ್ರೆ ಫುಡ್ ಆಫೀಸ್ಗೆ ಹೋಗ್ಬಿಟ್ಟು ವಿಚಾರಣೆ ಮಾಡಬೇಕು. ನೀವು ಮನೇಲೇ ಕುತ್ಕೊಂಡ್ರೆ ಯಾರು ಕೂಡ ಸುಮ್ ಸುಮ್ನೆ ಅಕ್ಕಿ ಹಣ ಕೊಡ್ಲಿಕ್ಕೆ ಬರೋದಿಲ್ಲ. ಸೊ ನಮ್ಗೆ ಈ ರೀತಿ ಅಕ್ಕಿ ಹಣ ಬರ್ತಾ ಇಲ್ಲ, ಏನ್ ತೊಂದರೆ ಆಗಿದೆ ನೋಡಿ ಸರ್ ಅಂತ ಹೇಳ್ಬಿಟ್ಟು ಫುಡ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ನೀವು ಭೇಟಿ ಮಾಡಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಅಕ್ಕಿ ಹಣದ ಬಗ್ಗೆ ಆಯ್ತಲ್ವಾ. ಅಂಡ್ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಅಷ್ಟೇನೆ, ಈ ಮಾರ್ಚ್ ತಿಂಗಳಲ್ವಾ ಇದು, ಇದು 7ನೇ ಕಂತಿನ ಹಣ ಬರಬೇಕು, ಅದು ಕೂಡ ಇದೇ ತಿಂಗಳಲ್ಲಿ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ತಿಂಗಳಿಂದ ಕರೆಕ್ಟ್ ಆಗಿ ಆ ತಿಂಗಳದ್ನ ಮುಂದಿನ ತಿಂಗಳಿಗೆ ಅನ್ನೋ ರೀತಿನಲ್ಲಿ, ಅಂದ್ರೆ ಈ ತಿಂಗಳು ಹಣನೇ ಮುಂದಿನ ತಿಂಗಳಿಗೆ ಹಾಕ್ತಾ ಹೋಗ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಮಗೆ ಬಂದಿಲ್ಲ ಅಂದ್ರೂ ಕೂಡ ಇವತ್ತು ನಾಳೆನಲ್ಲಿ ಖಂಡಿತ ಬರುತ್ತೆ, ಇವತ್ತು ಶನಿವಾರ ಭಾನುವಾರ ಆಗಿರೋದ್ರಿಂದ ಬರೋದಿಲ್ಲ ಅಷ್ಟೇನೆ, ಬಟ್ ಸೋಮವಾರದಿಂದ ಖಂಡಿತವಾಗ್ಲೂ ಯಾರ್ಯಾರಿಗೆಲ್ಲ 7ನೇ ಕಂತಿಂದ ಅಕ್ಕಿ ಹಣ ಬಂದಿರೋದಿಲ್ವೋ ಅವ್ರಿಗೆಲ್ಲರಿಗೂ ಬರುತ್ತೆ, ಓಕೆನಾ? ಅಂಡ್ ಈಗಾಗಲೇ ಹೌದು ಅನಿತ, ನಮ್ಗೆ 7ನೇ ಕಂತಿಂದು ಅಂದ್ರೆ ಜನವರಿ ತಿಂಗಳದ ಅಕ್ಕಿ ಹಣ ನಾವು ತಗೊಂಡಿದೀವಿ, ನಮ್ಗೆ ಮೊನ್ನೆ ಅಥವಾ ನಿನ್ನೆ ಅಕ್ಕಿ ಹಣ ನಮ್ಮ ಅಕೌಂಟಿಗೆ ಬಂತು ಅನ್ನೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾಕಂದ್ರೆ ನಿಮ್ಮ ಕಮೆಂಟ್ ನ ಜನಗಳು ಓದೋದು ಜಾಸ್ತಿ ಅಂತ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ವೀವರ್ಸ್. ಓಕೆ, ಅನಿತಾ ಏನೋ ಹೇಳಿದ್ರು ವಿಡಿಯೋದಲ್ಲಿ, ಯಾರಿಗಾದ್ರೂ ಬಂದಿದೆಯಾ ನೋಡೋಣ ನೀರಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನ ಓಪನ್ ಮಾಡ್ತಾ ಇರ್ತಾರೆ. ಸೊ ಅದು ಕಾಮನ್ ಆಗಿ ಜನಗಳು ನಾವು ಅಂತ ಅಂದ್ರೆ ಅದೇ ರೀತಿ ಮಾಡೋದಲ್ವಾ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿದ್ರೆ ಓಕೆ, ಹಂಗಾದ್ರೆ 7ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಇನ್ನೂ ನಂಬಿಕೆ ಜಾಸ್ತಿ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬಂದಿರೋರು ಯಾರಾದ್ರೂ ಇದ್ರೆ ಜನವರಿ ತಿಂಗಳದ್ದು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಓಕೆನಾ? ಸೊ ಈಗ ನಿಮ್ಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಅನಿತಾ, ಪಿಂಚಣಿ ಬರೋದು ಯಾಕೋ ಸ್ಟಾಪ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈಗ್ಲೇ ಹೇಳ್ತಾ ಇದ್ದೀನಿ, ಪಿಂಚಣಿ ನಮ್ದೇನ್ ಬರೋದಿಲ್ಲ ಅನಿತಾ, ನಮ್ಗೇನು ಈ ವಿಡಿಯೋ ಬೇಡ ಅಂದ್ರೂ ಕೂಡ ನೀವು ದಯವಿಟ್ಟು ವಿಡಿಯೋನ ನೋಡಿ, ಯಾಕಂದ್ರೆ ಪಿಂಚಣಿ ಬರದೇ ಇರೋರು ಸಾಕಷ್ಟು ಜನಗಳಿಗೆ, ಅದರಲ್ಲೂ ಹಳ್ಳಿ ಜನಗಳಿಗಂತೂ ಯಾಕೆ ಬರ್ತಾ ಇಲ್ಲ ನಮ್ಗೆ, ಇಷ್ಟು ವರ್ಷದಿಂದ ಬರ್ತಾ ಇತ್ತು, ಈ 3 ತಿಂಗಳಿಂದ ಯಾಕೆ ಸ್ಟಾಪ್ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಜನಗಳು. ಸೊ ಅಟ್ ಲೀಸ್ಟ್ ನೀವು ತಿಳ್ಕೊಂಡಿರೋರು ಅವ್ರಿಗೆ ಈ ವಿಷಯನ ಮುಟ್ಸಿದ್ರೆ ಖಂಡಿತ ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸಂಪೂರ್ಣವಾಗಿ ವಿಡಿಯೋನ ನೋಡ್ಬಿಟ್ಟು ನಿಮ್ಗೆ ತಿಳಿದಂತ ವಿಷಯವನ್ನ ಅವ್ರಿಗೂ ಕೂಡ ತಿಳಿಸೋದಿಕ್ಕೆ ಪ್ರಯತ್ನ ಪಡಿ, ಓಕೆನಾ? ಸೊ ನೀವು ಒಬ್ರಿಗೆ ಒಳ್ಳೇದ್ ಮಾಡಿದ್ರೆ ಖಂಡಿತ ದೇವ್ರು ನಿಮ್ಗೂ ಕೂಡ ಒಳ್ಳೇದ್ ಮಾಡ್ತಾನೆ ಅನ್ನೋದು ನನ್ನ ಅಭಿಪ್ರಾಯ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಯಾಕೆ ಪಿಂಚಣಿ ಬರೋದು ಏನು ಸ್ಟಾಪ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಇಲ್ಲ ನಮ್ಗೆ ಬರ್ತಾ ಇದೆ ಕರೆಕ್ಟ್ ಆಗಿ ಈಗಲೂ ಬರ್ತಾ ಇದೆ ಅನ್ನೋರೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಬರ್ದೇ ಇರೋರು ಅಂದ್ರೆ 2 ತಿಂಗಳು 3 ತಿಂಗಳಿಂದಾನು ನಮಗ್ ಬರ್ತಾ ಇಲ್ಲ ಅಂತ ಅಂತಿದ್ರಿ ಅಲ್ವಾ, ಅವ್ರಿಗೆ ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ನಾನು ಕೂಡ ಸಾಕಷ್ಟು ಕಡೆ ವಿಚಾರಣೆ ಮಾಡಿದೀನಿ ಅಂತ ಹೇಳಿದ್ರೆ, ನೀವು ಕಮೆಂಟ್ ಮಾಡಿದ್ಮೇಲೆ ನಂಗೂ ಗೊತ್ತಾಗಿದ್ದು ಇದು ಸ್ಟಾಪ್ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾನ್ ವಿಡಿಯೋ ಮಾಡ್ತಿದ್ದು ಬರೀ ಲೈಕ್ ಯೋಜನೆಗಳ ಬಗ್ಗೆ ಮಾಡ್ತಾ ಇದ್ದೆ, ಕಾಂಗ್ರೆಸ್ ಗ್ಯಾರಂಟಿ ಸ್ಕೀಮ್ಸ್ ಗಳ ಬಗ್ಗೆ ಮಾಡ್ತಾ ಇದ್ದೆ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ಕಾನ್ಸಂಟ್ರೇಟ್ ನಾನು ಅದಕ್ಕೆ ಮಾಡಿದ್ದೆ. ಬಟ್ ಇವಾಗ ಅನ್ಕೊಂತಾ ಇದ್ದೀನಿ, ಇಲ್ಲ ಈ ರೀತಿ ಯೋಜನೆಗಳ ಬಗ್ಗೆ ಕೂಡ ನಾನು ಮಾತಾಡಿದ್ರೆ ಜನಗಳಿಗೆ ಇದು ಯೂಸ್ಫುಲ್ ಆಗತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಇದ್ರ ಬಗ್ಗೆ ಕೂಡ ವಿಚಾರಿಸಿದಾಗ ನನಗೆ ಗೊತ್ತಾಯ್ತು. ಸೊ ನೀವುಗಳೇನಾದ್ರೂ EKYC ಮಾಡಿಸಿಲ್ಲ ಅಂತ ಅಂದ್ರೆ, ಓಕೆನಾ, ಅಂದ್ರೆ ನೀವು ಪಿಂಚಣಿ ಮಾಡಿಸ್ಬೇಕಾದ್ರೆ ಏನ್ ಮಾಡಿರ್ತೀರಾ ಅಂತ ಹೇಳಿದ್ರೆ, ಜಸ್ಟ್ ನಿಮ್ಗೆ ಯಾವ ಒಂದು ಬ್ಯಾಂಕ್ ಖಾತೆಗೆ ಅಮೌಂಟ್ ಬರಬೇಕು ಆ ಒಂದು ಬ್ಯಾಂಕ್ ಖಾತೆನ ಕೊಟ್ಟಿರ್ತೀರ, ಅಕೌಂಟ್ ನಂಬರ್ನ, ಹೌದಾ? ಪಾಸ್ಬುಕ್ ಜೆರಾಕ್ಸ್ ಗಳನ್ನ. ಬಟ್ ಇವಾಗ ಏನ್ ಮಾಡಿದೆ ಸರ್ಕಾರ ಅಂತ ಹೇಳಿದ್ರೆ, ಸೊ ಯಾರ್ಯಾರ್ದೆಲ್ಲ EKYC ಆಗಿರಲ್ಲ, EKYC ಅಂತ ಅಂದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಸಿಂಪಲ್ ಆಗಿ ಹೇಳ್ತೀನಿ. ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸೋದಿಕ್ಕೇನೆ EKYC ಅಂತ ಹೇಳಿ ಕರೀತಾರೆ, ಓಕೆನಾ? ಸೊ ಈಗ ನೀವು ಏನ್ ಮಾಡ್ಬೇಕು ಅಂತ, ನಿಮ್ಗೆ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಇದುವರೆಗೂ ದುಡ್ಡು ಬರ್ತಿತ್ತು ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ದು ಪೋಸ್ಟ್ ಆಫೀಸ್ಗೆ ಏನಾದ್ರೂ ದುಡ್ಡು ಬರ್ತಿತ್ತ ಪಿಂಚಣಿ, ಅದು ವಿಧವಾ ವೇತನನಾದ್ರೂ ಆಗಿರ್ಲಿ ಅಥವಾ ವೃದ್ಧಾಪ್ಯ ವೇತನನಾದ್ರೂ ಆಗಿರ್ಲಿ ಅಥವಾ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಬರುತ್ತಲ್ವಾ 1200 ರೂಪಾಯಿ ಅದಾದ್ರೂ ಆಗಿರ್ಲಿ ಅಥವಾ ಅಂಗವಿಕಲ ವೇತನಾದ್ರೂ ಆಗಿರ್ಲಿ, ಓಕೆನಾ? ಸೊ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇತ್ತು ಅದೇ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ನಮ್ದು EKYC ಆಗಿದೆಯಾ ನೋಡಿ ಸರ್ ಅಂತ ಹೇಳ್ಬಿಟ್ಟು ನೀವೇ ಹೋಗಿ ಕೇಳ್ಬೇಕು, ಓಕೆನಾ? ಸೊ ಅಲ್ಲೇನಾದ್ರೂ ನಿಮ್ದು EKYC ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ನ ತಗೊಂಡೋಗ್ಬಿಟ್ಟು ಸರ್ ನಮ್ಗೆ EKYC ಮಾಡ್ಕೊಡಿ, ನಮ್ದು ಈ ರೀತಿ ಪಿಂಚಣಿ ಬರ್ತಾ ಇತ್ತು ಈಗ ಸ್ಟಾಪ್ ಆಗಿದೆ ಅಂತ ಹೇಳಿದ್ರೆ ಅವರು EKYC ಮಾಡಿಕೊಡ್ತಾರೆ. ಸೊ ಆ ರೀತಿನಲ್ಲಿ ಮಾಡ್ಬೇಕು ಅಂತ ಹೇಳಿ ಸರ್ಕಾರ ತಿಳಿಸಿದೆ. ಅಂಡ್ ಇದಕ್ಕೆ ಲಾಸ್ಟ್ ಡೇಟ್ ಬಂದು ಅದು ಕಳೆದ ವರ್ಷ ಅಂದ್ರೆ 2023 ಸೆಪ್ಟೆಂಬರ್ 30ನೇ ತಾರೀಕಿಗೆ ಲಾಸ್ಟ್ ಡೇಟ್ ಕೊಟ್ಟಿದ್ರಂತೆ. ಈ ವಿಷಯ ಖಂಡಿತವಾಗ್ಲೂ ನನಗೂ ಕೂಡ ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ ನಾನ್ ವಿಡಿಯೋ ಮಾಡ್ಲಿಕ್ಕೆ ಹೋಗಿರ್ಲಿಲ್ಲ. ನೀವ್ ಯಾವಾಗ ಪಿಂಚಣಿ ಬರ್ತಾ ಇಲ್ಲ ಪಿಂಚಣಿ ಬರ್ತಾ ಇಲ್ಲ ಅಂತ ನನ್ಗೆ ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗ ವಿಚಾರಿಸಿದಾಗ ನನಗೆ ಗೊತ್ತಾಯ್ತು. ಸೊ ಸೆಪ್ಟೆಂಬರ್ 30ನೇ ತಾರೀಕು ಒಳಗಾಗಿನೇ ಜನಗಳೆಲ್ಲ EKYC ಮಾಡಿಸ್ಬೇಕು ಈ ರೀತಿ ಪಿಂಚಣಿ ಬರ್ತಾ ಇರೋರು. ಸೊ ಅದು ಮೀರಿದ್ರೆ ಖಂಡಿತವಾಗ್ಲೂ ಇನ್ನ ನಿಮ್ಗೆ ಪಿಂಚಣಿ ಬರೋದು ಸ್ಟಾಪ್ ಆಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈಗಾಗಲೇ ತಿಳಿಸಿದೆ. ಅದನ್ನ ಪತ್ರಿಕಾಗೋಷ್ಠಿ ಕೂಡ ಮಾಡಿತ್ತಂತೆ. ಬಟ್ ಆದ್ರೂ ಕೂಡ ತುಂಬಾ ಜನಗಳಿಗೆ, ಲಕ್ಷಾಂತರ ಜನಗಳಿಗೆ ಈ ವಿಷಯ ಮುಟ್ಟೇ ಇರ್ಲಿಲ್ಲ, ಹೌದಾ? ಸೊ ವಿಷಯ ತಿಳಿದಿದ್ರೆ ಯಾಕೆ ಜನಗಳು ಮಾಡಿಸ್ದೇ ಇರ್ತಾ ಇದ್ರ?
ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ಅವರು ಲಾಸ್ಟ್ ಮಾಡಿರೋದ್ರಿಂದ ಓಕೆನಾ ಅಂದ್ರೆ ಸೆಪ್ಟೆಂಬರ್ 2023 ಲಾಸ್ಟ್ ಮಾಡಿರೋದ್ರಿಂದ ಸೊ ನಿಮ್ಗೆ ಏನಾಗಿದೆ ಡಿಸೆಂಬರ್ ತಿಂಗಳಲ್ಲೂ ಬಂದಿಲ್ಲ ಪಿಂಚಣಿ ಜನವರಿ ತಿಂಗಳು ಬಂದಿಲ್ಲ ಪಿಂಚಣಿ ಈ ವರ್ಷ ಮತ್ತೆ ಫೆಬ್ರವರಿ ತಿಂಗಳು ಪಿಂಚಣಿ ಬಂದಿಲ್ಲ ಆ ಕಾರಣದಿಂದಾಗಿ ನಿಮ್ಗೆ ಸೊ ಕಳೆದ 3 ತಿಂಗಳಿಂದ ಕೂಡ ಪಿಂಚಣಿ ಸ್ಟಾಪ್ ಆಗಿದೆ ಅಂತ ಹೇಳಿಬಿಟ್ಟು ನನಗೆ ಇವಾಗ ವಿಷಯ ಗೊತ್ತಾಗಿರುವಂತದ್ದು ಸೊ ನೀವು ಕೂಡ ಈ ಕೆವೈಸಿನ ಮಾಡಿಸ್ಕೋಬೇಕಾಗುತ್ತೆ ಅಂಡ್ ಇದಿಷ್ಟೇ ಅಲ್ಲ ವಿಡಿಯೋನ ಓಕೆ ಹಾಗಾದ್ರೆ ಈ ಕೆವೈಸಿ ಮಾಡಿಸ್ಕೊಂಡು ಬರ್ತೀವಿ ಅಂತ ಓಡಬೇಡಿ ಇನ್ನ ವಿಷಯ ಹೇಳಿದರೆ ಕೇಳ್ಕೊಳ್ಳಿ ಸೊ ಇಲ್ಲಿ ಒಂದ ಸ್ವಲ್ಪ ನೋಟ್ ಮಾಡ್ಕೊಂಡಿದ್ದೀನಿ ಅದನ್ನ ನಿಮಗೆ ಡೀಟೇಲ್ ಆಗಿ ಇವಾಗ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನೋಡಿ ಅಂಡ್ ಈಗ ನಿಮಗೆ ಇನ್ನೊಂದು ಡೌಟ್ ಬರಬಹುದು ಅನಿತಾ ಹಾಗಾದ್ರೆ ಸೆಪ್ಟೆಂಬರ್ 30ನೇ ತಾರೀಕು ಅಂದ್ರೆ ಕಳೆದ ವರ್ಷ ಸೆಪ್ಟೆಂಬರ್ 30ನೇ ತಾರೀಕಿಗೆ ಈ ಕೆವೈಸಿ ಲಾಸ್ಟ್ ಡೇಟ್ ಅಂತಿರಲ್ಲ ಈಗ ಮಾಡಿಸಿದ್ರು ಕೊಡ್ತಾರ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕೊಡ್ತಾರೆ ಓಕೆನಾ ಏನು ತೊಂದ್ರೆ ಬೇಡ ನಿಮಗೆ ಈಗಲೂ ಹೋಗ್ಬಿಟ್ಟು ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಈ ಕೆವೈಸಿ ಮಾಡಿಸ್ ಬನ್ನಿ ಸೊ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಅಂಡ್ ಇನ್ನೊಂದೇನು ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಇನ್ಆಕ್ಟಿವ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ ಓಕೆನಾ ಸೊ ಈಗೆಲ್ಲ 10 ವರ್ಷ ಹಳೆದು ಆಧಾರ್ ಕಾರ್ಡ್ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಆಧಾರ್ ಕಾರ್ಡ್ನ ಮತ್ತೆ ಮತ್ತೆ ಅಪ್ಡೇಟ್ ಮಾಡಿಸಬೇಕು ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಇನ್ವ್ಯಾಲಿಡ್ ಅಂತ ಹೇಳಿ ಬಂದ್ಬಿಡುತ್ತೆ ಆ ಟೈಮ್ ನಲ್ಲೂ ಕೂಡ ನಿಮಗೆ ಪಿಂಚಣಿ ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದು ಹೇಗೆ ಅಂತ ಹೇಳ್ಬಿಟ್ಟು ಸೊ ನಾನು ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕೂಡ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಓಕೆನಾ ಸೊ ಈಗ ಗೊತ್ತಾಯ್ತಲ್ವಾ ಈ ಕೆವೈಸಿ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಅಂಡ್ ಇಲ್ಲಿ ಈ ಕೆವೈಸಿ ಮಾಡಿಸೋದು ಮಾತ್ರ ಅಲ್ಲ ಇನ್ನೂ ಕೆಲವೊಂದಿಷ್ಟು ಕಂಡೀಷನ್ಸ್ ಇದೆ ಆ ಕಾರಣದಿಂದ ಆಗಿ ಇಲ್ಲಿ ಪಿಂಚಣಿಯನ್ನ ನಾವು ರದ್ದು ಮಾಡ್ತಾ ಇದೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇದೆ ಅದೇನು ಅಂತಾನು ಕೂಡ ನಿಮ್ಗೆ ಹೇಳ್ತೀನಿ ನೋಡಿ ಫಾರ್ ಎಕ್ಸಾಂಪಲ್ ಈಗ ಮೊದಲನೇದಾಗಿ ವಿಧವಾ ವೇತನ ತಗೊಂಡ್ಬಿಡೋಣ ಹೌದಾ ಅಂದ್ರೆ ಗಂಡ ಸತ್ತೋಗಿರೋರ್ಗೂ ಕೂಡ ಮಹಿಳೆಯರಿಗೆ ಹಣ ಬರುತ್ತೆ ಅಲ್ವಾ 800 ರೂಪಾಯಿ ಏನೋ ತಿಂಗಳಿಗೆ ಬರುತ್ತೆ ಅಲ್ವಾ ನಿಮ್ಗಳಿಗೆ ಸೊ ಅದನ್ನ ಯಾಕೆ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕೆವೈಸಿ ಒಂದು ಪ್ರಾಬ್ಲಮ್ ಆಯ್ತು ಸೊ ಅದನ್ನು ನೀವು ಸರಿಪಡಿಸ್ಕೋಬೇಕು ಸೊ ಇದರಲ್ಲಿ ಒಂದು ಕಂಡೀಷನ್ಸ್ ನ ಇಟ್ಟಿರ್ತಾರೆ ನಿಮ್ಗೆ ಒಂದು ವರ್ಷಕ್ಕೆ ಆದಾಯ ಕೇವಲ 12,000 ರೂಪಾಯಿ ಇರಬೇಕು ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟಿರ್ತೀರಾ ಅಲ್ವಾ ಏನು ಪಿಂಚಣಿ ಮಾಡಿಸ್ಕೋಬೇಕಾದ್ರೆ ಸೊ ಅವಾಗ 12,000 ರೂಪಾಯಿ ಮಾತ್ರ ಇರಬೇಕು ಅಂತ ಹೇಳಿ ಸರ್ಕಾರದ್ದು ರೂಲ್ಸ್ ಇದ್ದಿದ್ದಂತದ್ದು ನಿಮ್ದೇನಾದ್ರೂ 12,000 ರೂಪಾಯಿಗಿಂತ ಮೇಲೆ ವಾರ್ಷಿಕ ಆದಾಯ ಇದೆ ಅಂತ ಅಂದ್ರೆ ಸೊ ಖಂಡಿತವಾಗ್ಲೂ ನಿಮ್ಗೆ ಈ ವೇತನ ಬರೋದಿಲ್ಲ ನಾವು ಸ್ಟಾಪ್ ಮಾಡ್ತಾ ಇದೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇದೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿದ್ದೀರಾ ಅಂದ್ರೆ ಹಳ್ಳಿಗಳಲ್ಲಿ ಇದ್ದೀರಾ ಅಂದ್ರೆ 12,000 ರೂಪಾಯಿ ಒಂದು ವರ್ಷಕ್ಕೆ ಆದಾಯ ಟೌನ್ ಅಲ್ಲಿ ಇದ್ದೀರಾ ಅಂದ್ರೆ ನಗರ ಪ್ರದೇಶದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ 17,000 ರೂಪಾಯಿ ವಾರ್ಷಿಕ ಆದಾಯ ಇರಬೇಕು ಅಷ್ಟೇನೆ ಅದಕ್ಕಿಂತ ಜಾಸ್ತಿ ಇದ್ದವರು ಕೂಡ ಇಲ್ಲಿ ವಿಧವಾ ವೇತನಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ ಸೊ ಮುಂಚೆ ಎಲ್ಲ ಸರ್ಕಾರ ಕೊಡ್ತಾ ಇತ್ತು ಬಟ್ ಇವಾಗ ಕಂಡಿಡಿತಾ ಇದೆ ಅಂತ ಜನಗಳನ್ನೆಲ್ಲ ಸೊ ಸುಳ್ಳೇಳಿ ಯಾರೆಲ್ಲ ಇನ್ಕಮ್ ಸರ್ಟಿಫಿಕೇಟ್ ಜಾಸ್ತಿ ಇದ್ರು ಕೂಡ ಅಪ್ಲಿಕೇಶನ್ ಹಾಕ್ಬಿಟ್ಟು ಹಣ ತಗೊಂತಾ ಇದ್ರು ಹಾಗಾಗಿ ನಾವು ಅವ್ರನ್ನೆಲ್ಲರನ್ನು ಕೂಡ ರದ್ದು ಮಾಡ್ತಾ ಇದೀವಿ ಈ ಪಿಂಚಣಿಯಿಂದ ಅವ್ರನ್ನ ತೆಗ್ದಾಕ್ತಾ ಇದೀವಿ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇದೆ ಸೊ ಒಂದು ವರ್ಷಕ್ಕೆ 12,000 ರೂಪಾಯಿ ಖಂಡಿತವಾಗ್ಲೂ ಇದು ಒಂಥರ ಜನಗಳಿಗೆ ಬೇಜಾರಾಗುವಂತ ವಿಷಯ ಒಂದು ತಿಂಗಳಿಗೆ ಎಂತವ್ರು 10,000 ರಿಂದ 12,000 ರೂಪಾಯಿ ದುಡಿತಾರೆ ಹೌದಾ ಇವ್ರು ಹೇಳ್ತಾ ಇರೋದು ಒಂದು ವರ್ಷಕ್ಕೆ 12,000 ದುಡಿದ್ರೆ ಅಷ್ಟೇ ನಿಮಗ್ ಪಿಂಚಣಿ ಅಂತ ಹೇಳ್ಬಿಟ್ಟು ಸೊ ಏನ್ ಮಾಡ್ತಾರೋ ಗೊತ್ತಿಲ್ಲ ಸದ್ಯಕ್ಕೆ ಈ ರೀತಿ ರೂಲ್ಸ್ ನ ಇಟ್ಟಿದ್ದಾರೆ ಈಗ ಇಟ್ಟಿರೋದಲ್ಲ ಇದು ಮುಂಚೆನೆ ಇಟ್ಟಿದ್ರು ಬಟ್ ಜನಗಳು ಸುಳ್ಳು ಹೇಳ್ಬಿಟ್ಟು ಮಾಡಿಸ್ಕೊಂತ ಇದ್ರು ಈಗ ಅದನ್ನೆಲ್ಲ ಕಂಡಿಡಿದು ರದ್ದು ಮಾಡ್ತಾ ಇದಾರೆ ಸೊ ಏನ್ ಮಾಡ್ಬೇಕು ನೀವೇ ಯೋಚನೆ ಮಾಡಿ ಓಕೆನಾ ಇದು ವಿಧವಾ ವೇತನದಲ್ಲಿ ಇದ್ದಂತಹ ಕಂಡೀಷನ್ ಓಕೆನಾ ಸೊ ನೆಕ್ಸ್ಟ್ ನೋಡೋದಾದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂದ್ರೆ 65 ವರ್ಷದ ಮೇಲ್ಪಟ್ಟವ್ರಿಗೆ 1,200 ರೂಪಾಯಿ ದುಡ್ಡು ಬರುತ್ತೆ ಪ್ರತಿ ತಿಂಗಳು ಹೌದಾ 60 ವರ್ಷ ಮೇಲ್ಪಟ್ಟವ್ರಿಗೆ ವೃದ್ಧಾಪ್ಯ ವೇತನ ಅಂತ ಬರುತ್ತೆ 65 ವರ್ಷ ಮೇಲ್ಪಟ್ಟವ್ರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಬರುತ್ತೆ ಅದು 1,200 ರೂಪಾಯಿ ಓಕೆನಾ ಸೊ ಅಂತವ್ರಗಳದ್ದು ವಾರ್ಷಿಕ ಆದಾಯ ಎಷ್ಟಿರ್ಬೇಕು ಗೊತ್ತಾ ಕೇವಲ 20,000 ರೂಪಾಯಿಗಿಂತ ಮೀರಿರಬಾರದು ಅಂತ ಹೇಳಿ ತಿಳಿಸಿದ್ದಾರೆ ಫಾರ್ ಎಕ್ಸಾಂಪಲ್ ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 30,000 ಅಂತ ಇದ್ದು ಕೂಡ ನೀವು ಅಪ್ಲಿಕೇಶನ್ ಹಾಕಿ ಇಷ್ಟು ದಿನ 1,200 ರೂಪಾಯಿ ತಗೊಂತಾ ಇದ್ರೆ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಮತ್ತೆ ಕಂಡಿಡಿತಾ ಇದೆ ಅಂದ್ರೆ ವೆರಿಫಿಕೇಶನ್ ಮತ್ತೆ ಮಾಡ್ಬಿಟ್ಟು ಇವ್ರು ಸುಳ್ಳು ಹೇಳಿ ಸರ್ಟಿಫಿಕೇಟ್ ನ ಗವರ್ನಮೆಂಟ್ ಗೆ ಕೊಟ್ಟಿದ್ದಾರೆ 30,000 ಇದ್ರು ಕೂಡ ಇವ್ರಿಗೆ ನಾವು ಇಷ್ಟು ದಿನ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ 1,200 ರೂಪಾಯಿ ಕೊಡ್ತಾ ಇದೀವಿ ಆ ಕಾರಣದಿಂದಾಗಿ ನಾವು ಇವ್ರನ್ನ ತೆಗ್ದಾಕ್ತಾ ಇದೀವಿ ಇವ್ರದ್ದು ವಾರ್ಷಿಕ ಆದಾಯ 30,000 ಇದೆ ಅಂತ ಹೇಳ್ಬಿಟ್ಟು ತೆಗ್ದಾಕ್ತಾ ಇದ್ದಾರೆ ಸೊ ಕೇವಲ 20,000 ವಾರ್ಷಿಕ ಆದಾಯ ಇದ್ರೆ ಮಾತ್ರ ನಿಮ್ಗೆ 1,200 ರೂಪಾಯಿ ಸಂಧ್ಯಾ ಸುರಕ್ಷಾ ಯೋಜನೆ ಅಂದ್ರೆ 65 ವರ್ಷದ ಮೇಲ್ಪಟ್ಟವ್ರಿಗೆ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ ಅಂಡ್ ಅದ್ರ ಜೊತೆಗೆ ಈ ಕೆವೈಸಿನೂ ಆಗಿರ್ಬೇಕು ಓಕೆನಾ ಸೊ ಇದ್ ಮಾತ್ರ ಅಲ್ಲ ಯಾವುದೇ ಪಿಂಚಣಿ ಆಗಿರ್ಬೋದು ಸೊ ನೀವು ವಾರ್ಷಿಕ ಆದಾಯವನ್ನ ಸುಳ್ಳು ಹೇಳ್ಬಿಟ್ಟು ನಮ್ದು ಇಷ್ಟು ಕಡಿಮೆ ಇದೆ ಅಂತ ಹೇಳಿ ಬರ್ಸಿದ್ರು ಕೂಡ ಗವರ್ನಮೆಂಟ್ ಕಂಡಿಡಿತಾ ಇದೆ ಅಂಡ್ ಅದ್ರ ಜೊತೆಗೆ ವೃದ್ಧಾಪ್ಯ ವೇತನದಲ್ಲಿ ಜಾಸ್ತಿ ಜನಗಳು ಸುಳ್ಳು ಹೇಳಿ ದುಡ್ಡು ಬರೋ ತರ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ 60 ವರ್ಷ ಆಗೇ ಇರೋದಿಲ್ಲ ಸುಳ್ಳು ಸುಳ್ಳು ಆಧಾರ್ ಕಾರ್ಡ್ ನ ಸೃಷ್ಟಿ ಮಾಡಿ ನಮ್ಗೆ 60 ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ನ ಹಾಕ್ಬಿಟ್ಟು ದುಡ್ಡು ಬರೋ ರೀತಿನಲ್ಲಿ ಇಷ್ಟು ದಿನ ಮಾಡ್ಕೊಂಡಿದ್ರು ಆ ಕಾರಣದಿಂದ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಅಂದ್ರೆ 60 ವರ್ಷ ತುಂಬಿರೋರ್ಗೆ ಮಾತ್ರ ನಾವ್ ಹೇಳಿದ್ದು ವೃದ್ಧಾಪ್ಯ ವೇತನ ಅಂತ ಹೇಳ್ಬಿಟ್ಟು ಇವರು ಸುಳ್ಳು ಸುಳ್ಳು ಹೇಳಿ ಆಧಾರ್ ಕಾರ್ಡ್ ಸುಳ್ಳು ಸುಳ್ಳು ಮಾಡಿಸ್ಬಿಟ್ಟು
ಸೊ ಇವರು ಕೂಡ ವೃದ್ಧಾಪ್ಯ ವೇತನದಡಿ 600-800 ರೂಪಾಯಿ ತಗೊಂತಾ ಇದ್ದಾರೆ. ಸೊ ಹಾಗಾಗಿ ಅವ್ರದ್ದು ಕೂಡ ನಾವು ಕಂಡಿಡಿತಾ ಇದ್ದೀವಿ, ಸುಳ್ಳು ಸುಳ್ಳು ಹೇಳಿ ಬರ್ಸಿದಾರ, ಇವ್ರ ಏಜ್ ಕರೆಕ್ಟ್ ಆಗಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಆ ರೀತಿನಲ್ಲಿ ಕಂಡಿಡಿದು ಕೂಡ ಈಗ ರದ್ದು ಮಾಡ್ಲಿಕ್ಕೆ ನಾವು ಪ್ರಾರಂಭವನ್ನ ಮಾಡಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈಗ ನೀವೇ ಯೋಚನೆ ಮಾಡ್ಬೇಕು, ನೀವೇನಾದ್ರೂ ಸುಳ್ಳು ಹೇಳಿ ಚೇಂಜಸ್ ಮಾಡಿಸ್ಕೊಂಡಿದ್ರ, ಸೊ ಆ ಕಾರಣದಿಂದಾಗಿ ಇದೇನಾದ್ರೂ ನಿಮ್ದು ನಿಂತೋಗಿದ್ಯಾ ಅಂತ ಹೇಳ್ಬಿಟ್ಟು ನೀವೇ ತಿಳ್ಕೋಬೇಕಾಗತ್ತೆ. ಇದಿಷ್ಟೆಲ್ಲ ಕಂಡೀಷನ್ಸ್ ನ ಹೇಳ್ತಾ ಇದೆ, ಓಕೆನಾ? ಇದೆಲ್ಲ ನೀವು ಅರ್ಥ ಮಾಡ್ಕೊಂಡ್ಮೇಲೆ ನೀವೇನ್ ಮಾಡ್ಬೇಕು ಗೊತ್ತಾ? ಇಲ್ಲ ಅನಿತಾ, ನಾವೇನ್ ಸುಳ್ಳು ಹೇಳಿಲ್ಲ, ನಾವು ಕರೆಕ್ಟ್ ಆಗಿ ಕೊಟ್ಟಿದ್ವಿ ಅಂತ ನೀವ್ ಹೇಳೋದಾದ್ರೆ ನಿಮ್ಗೆ ಇದುವರೆಗೂ ಎಲ್ಲಿ ದುಡ್ಡು ಬರ್ತಾ ಇತ್ತು ಅಂದ್ರೆ ಯಾವ ಒಂದು ಬ್ಯಾಂಕ್ ಖಾತೆಗೆ ದುಡ್ಡು ಬರ್ತಾ ಇತ್ತು ಅಲ್ಲೇ ಹೋಗಿ ನೀವು ವಿಚಾರಿಸಬೇಕಾಗುತ್ತೆ. ಪೋಸ್ಟ್ ಆಫೀಸಿಗೆ ಬರ್ತಿತ್ತ ಅಲ್ಲೇ ಹೋಗಿ ಕೇಳಬೇಕು ನೀವು, ನಮ್ಗೆ ಈ ರೀತಿ ಪಿಂಚಣಿ ಬರೋ ಸ್ಟಾಪ್ ಆಗಿದೆ, ನಾವು ಏನ್ ಮಾಡ್ಬೇಕು, ಸರ್ಕಾರ ಏನಾದ್ರೂ ಹೊಸ ರೂಲ್ಸ್ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅವರು ಈ ನನಗಿಂತ ಇನ್ನು ಹೆಚ್ಚಿನ ಮಾಹಿತಿಯನ್ನ ಅವರು ಕೊಡ್ತಾರೆ, ಓಕೆನಾ? ಸೊ ಅವ್ರು ಏನ್ ಹೇಳ್ತಾರೋ ಆ ರೀತಿಯಾಗಿ ನೀವು ಮಾಡಿದ್ರೆ ಮತ್ತೆ ನಿಮ್ಮ ಒಂದು ಪಿಂಚಣಿ ಮುಂದುವರಿಯುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಅಂಗವಿಕಲರ ವೇತನ ಕೂಡ ಅಷ್ಟೇನೆ, ಓಕೆನಾ? ಸೊ ನಿಮ್ಗೆ ಎಲ್ಲಿ ದುಡ್ಡು ಬರ್ತಾ ಇತ್ತು ಅಲ್ಲಿಗೆ ಹೋಗಿ ನೀವು ವಿಚಾರಿಸಬೇಕು. ಹಳ್ಳಿ ಕಡೆ ಇದ್ರೆ ನೀವು ಗ್ರಾಮ ಪಂಚಾಯತಿನಲ್ಲೂ ಕೂಡ ವಿಚಾರಣೆ ಮಾಡಬಹುದು. ಸೊ ಯಾಕೆ ನಮ್ದು ಪಿಂಚಣಿ ಬರ್ತಾ ಇಲ್ಲ, ಏನ್ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು. ನೀವೇನಾದ್ರೂ ನಗರ ಪ್ರದೇಶ ಅಂದ್ರೆ ಟೌನ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಪುರಸಭೆ ಅಂತ ಹೇಳಿ ಕರಿತೀವಿ ಅಲ್ವಾ, ಆ ಪುರಸಭೆಗೆ ಹೋಗ್ಬಿಟ್ಟು ಈ ರೀತಿ ಪಿಂಚಣಿ ಬರೋ ಸ್ಟಾಪ್ ಆಗಿದೆ ಯಾಕೆ ಏನು ಎತ್ತ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅವರು ಕೂಡ ನಿಮ್ಗೆ ತಿಳಿಸ್ಕೊಡ್ತಾರೆ, ಓಕೆನಾ? ಸೊ ಈ ಕಾರಣದಿಂದಾಗಿ ನಾವು ರದ್ದು ಮಾಡ್ತಾ ಇದೀವಿ ಪಿಂಚಣಿಯನ್ನ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ. ಅಂಡ್ ಇನ್ನೊಂದು ವಿಷಯ, ಸೊ ಈ ರೀತಿ ಪಿಂಚಣಿಯಲ್ಲಿ ಯಾವ್ದಾದ್ರು ಒಂದೊಂದು ಪಿಂಚಣಿ ಮಾತ್ರ ನೀವು ಪಡಿಲಿಕ್ಕೆ ಸಾಧ್ಯ. ಸುಳ್ಳು ಹೇಳ್ಬಿಟ್ಟು ನೀವು ಒಂದಕ್ಕಿಂತ ಹೆಚ್ಚು ಪಿಂಚಣಿ ಸರ್ಕಾರದಿಂದ ಪಡೆಯೋ ಆಗಿಲ್ಲ, ಆ ರೀತಿ ಇದ್ದವ್ರಿಗೂ ಕೂಡ ರದ್ದು ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಂದು ನಿಮ್ಗೆ ಡೌಟ್ ಬರ್ಬೋದು, ಅನಿತಾ ಈ ರೀತಿ ಪಿಂಚಣಿ ತಗೊಂತಾ ಇರೋರು ನಾವು ಗೃಹಲಕ್ಷ್ಮಿ ಯೋಜನೆಗೂ ಕೂಡ ಅರ್ಜಿಯನ್ನ ಹಾಕಿದ್ವಿ, ಅದಕ್ಕೇನಾದ್ರೂ ನಮ್ಗೆ ಇಲ್ಲಿ ಪಿಂಚಣಿ ಬರೋ ಸ್ಟಾಪ್ ಆಯ್ತಾ, ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಪಿಂಚಣಿ ತಗೊಂಡ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ದುಡ್ಡಿಗೆ ತೊಂದರೆ ಇಲ್ಲ, ಅವರು ಗೃಹಲಕ್ಷ್ಮಿಯವರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ನಾಲ್ಕು ಪಿಂಚಣಿಯಲ್ಲಿ ಒಂದಕ್ಕಿಂತ ಹೆಚ್ಚು ಪಿಂಚಣಿಯನ್ನ ಪಡೆಯೋ ಆಗಿಲ್ಲ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇವಾಗ ಗೊತ್ತಾಯ್ತಲ್ವಾ ನಿಮ್ಗೆ ಏನ್ ಮಾಡ್ಬೇಕು ಎತ್ತ ಅಂತ ಹೇಳ್ಬಿಟ್ಟು. ಸೊ ಈ ಕಾರಣದಿಂದಾಗಿ ಅವರು ನಿಮ್ಗೆ ಪಿಂಚಣಿಯನ್ನ ಸ್ಟಾಪ್ ಮಾಡಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ವಿಷಯವನ್ನ ದಯವಿಟ್ಟು ನಿಮ್ಗೆ ಗೊತ್ತಿರೋರ್ಗೆ ಅಥವಾ ಕೇಳೋರ್ಗೆ ಯಾರಾದ್ರೂ ಮಾತಾಡ್ತಿರ್ತಾರೆ ಊರ್ ಕಡೆ ಎಲ್ಲ, ನಮ್ಗೆ ಪಿಂಚಣಿ ಬರ ಸ್ಟಾಪ್ ಆಗ್ಬಿಟ್ಟಿದೆ ಯಾಕೆ ಏನು ಅಂತ ಹೇಳ್ಬಿಟ್ಟು, ಅವ್ರಿಗೂ ಕೂಡ ತಿಳಿಸ್ಕೊಡಿ, ಈ ರೀತಿ ಬ್ಯಾಂಕ್ ಗಳಿಗೆ ಹೋಗಿ ಈ KYC ಮಾಡಿಸ್ ಬನ್ನಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇನ್ ಮುಂದಕ್ಕೂ ಅಷ್ಟೇ, ಮಾಡಿಸೋರು ಯಾರಾದ್ರೂ ಇದ್ರೆ ಸುಳ್ಳು ಹೇಳ್ಬಿಟ್ಟು ಈ ರೀತಿಯಾಗಿ ಪಿಂಚಣಿ ತಗೊಳ್ಳೋ ಹಾಸೆನಲ್ಲಿ ನಿಮ್ಗೆ ಇನ್ನೂ 55 ವರ್ಷ ಆಗಿದ್ರು ಕೂಡ ನಮ್ಗೆ 60 ವರ್ಷ ತುಂಬೋಗ್ಬಿಟ್ಟಿದೆ ಅಂತ ಹೇಳಿ ಮಾಡಿಸೋದಾಗಿರ್ಬೋದು. ಸೊ ಆ ರೀತಿನಲ್ಲಿ ಖಂಡಿತ ಯಾರು ಮಾಡಕ್ ಹೋಗ್ಬೇಡಿ. ಸೊ ಈ ರೀತಿ ಮಧ್ಯದಲ್ಲಿ ಎಲ್ಲಾದ್ರೂ ನಿಮ್ದು ಈ ರೀತಿ ಹಣ ಕಟ್ ಆದಾಗ ಮುಂದಕ್ಕಿನ ಹಣ ಬರದೇ ಇರೋ ರೀತಿನಲ್ಲಿ ಸರ್ಕಾರ ಮಾಡ್ಬಿಡುತ್ತೆ, ನಿಮಗೆ ಖಂಡಿತವಾಗ್ಲೂ 60 ವರ್ಷ ತುಂಬತಾ ಅದಾದ್ಮೇಲೆ ನೀವು ಕೇಳೋ ಹಾಗೆ ಇಲ್ಲ, ಆಧಾರ್ ಕಾರ್ಡ್ ಅಲ್ಲೇ ತೋರಿಸ್ಬಿಡುತ್ತೆ ಅಲ್ವಾ 60 ವರ್ಷ ತುಂಬಿದೆ ಅಂತ ಹೇಳ್ಬಿಟ್ಟು ಆಟೋಮೆಟಿಕ್ ಆಗಿ ಪೋಸ್ಟ್ ಮುಖಾಂತರ ನಿಮ್ಗೆ ಆ ಲೆಟರ್ ಕೂಡ ಬರುತ್ತೆ, ನೀವು ಈ ಒಂದು ಯೋಜನೆಗೆ ನೀವು ಅರ್ಹರಿದ್ದೀರಾ, ನೀವು ಇದನ್ನ ಮಾಡಿಸ್ಕೊಳ್ಳಿ ಅಂದ್ರೆ ವೃದ್ಧಾಪ್ಯ ವೇತನವನ್ನ ಅದ್ರಲ್ಲಿ 600 ರೂಪಾಯಿ ಬರುತ್ತೆ ಅಂತ ಹೇಳಿ ನಿಮ್ಗೆ ಸರ್ಕಾರದವರೇ ನೋಟಿಸ್ ಕಳಿಸ್ತಾರೆ, ಆವಾಗ್ಲಾದ್ರೂ ಮಾಡಬಹುದು. ಇಲ್ಲ ನೀವುಗಳೇ 60 ವರ್ಷ ತುಂಬಿದ್ಮೇಲೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತ್ಗೆ ಹೋಗಿ ವಿಚಾರಿಸಿದ್ರೆ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಫಿಲ್ಅಪ್ ಮಾಡಿ ಇನ್ಕಮ್ ಸರ್ಟಿಫಿಕೇಟ್ ನ ತಗೊಂಡೋಗಿ ಅಂಡ್ ನಿಮ್ಮ ಆಧಾರ್ ಕಾರ್ಡ್ ನ ಕೇಳ್ತಾರೆ, ಆಧಾರ್ ಕಾರ್ಡ್ ನ ತಗೊಂಡೋಗಿ. ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರೋದು, ಹೆಚ್ಚಿಗೆ ಬೇಕಾಗಿರೋದಿಲ್ಲ. ನಿಮ್ಮ ತಾಲೂಕಿನ ತಹಶೀಲ್ದಾರ್ದು ಕೂಡ ಅಲ್ಲಿ ಸಹಿ ಬೇಕಾಗಿರುತ್ತೆ. ಸೊ ಅದನ್ನೆಲ್ಲ ಮಾಡಿಸ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೂ ಕೂಡ 60 ವರ್ಷ ಆದ್ಮೇಲೆ ಖಂಡಿತವಾಗ್ಲೂ ದುಡ್ಡು ಬರುತ್ತೆ, ಓಕೆನಾ? ಸೊ ಇದ್ರ ಬಗ್ಗೆ ಈಗಾಗಲೇ ಇನ್ನೂ ಚರ್ಚೆ ನಡೀತಾ ಇದೆ, ಅಂದ್ರೆ 60 ವರ್ಷ ತುಂಬಿದ್ಮೇಲೆ ದುಡ್ಡು ಬರೋದ್ರಲ್ಲಿ ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಹಣವನ್ನ, ಅಂದ್ರೆ 600-800 ಇರೋದನ್ನ ಅವ್ರಿಗೆ 1,000 ರೂಪಾಯಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನು ರಾಜ್ಯ ಸರ್ಕಾರದಲ್ಲೇ ಚರ್ಚೆ ನಡೀತಾ ಇದೆ. ನೋಡೋಣ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ತು, ಜಾಸ್ತಿ ಮಾಡಿದ್ರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಮತ್ತೆ ವಿಡಿಯೋ ಮಾಡ್ತಾ ಇರ್ತೀನಿ ಅಲ್ವಾ, ಅವಾಗ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪ ನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ, ಇದುವರೆಗೂ ಯಾರಾದ್ರೂ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದೇ ರೀತಿ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರ್ಬೇಕು, ಓಕೆನಾ? ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.